ಡಾಕ್ಟರ್ ರಾಜಕುಮಾರ್ ಅವರ ಜೀವನ ಚರಿತ್ರೆ. ಡಾಕ್ಟರ್ ರಾಜಕುಮಾರ್ ಅವರು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅತಿ ಮಹತ್ವದ ಯುಗ ಪ್ರವರ್ತಕ ವ್ಯಕ್ತಿತ್ವ. ಅವರನ್ನು ಕನ್ನಡಿಗರು ಪ್ರೀತಿಯಿಂದ ಅಣ್ಣಾವರು ಎಂದು ಕರೆಯುತ್ತಾರೆ. ಅವರ ನಿಜ ಹೆಸರು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಮುತ್ತುರಾಜು. ಅವರು 1929ರ ಏಪ್ರಿಲ್ 24ರಂದು ತಮಿಳುನಾಡಿನ ಈರೋಡ್ ಜಿಲ್ಲೆಯ ಗಾಜನೂರು ಗ್ರಾಮದಲ್ಲಿ ಜನಿಸಿದರು. ತಂದೆ ಪುಟ್ಟಸ್ವಾಮಯ್ಯ ಮತ್ತು ತಾಯಿ ಲಕ್ಷ್ಮಮ್ಮ. ಅವರ ಕುಟುಂಬ ಮೂಲತಃ ಕರ್ನಾಟಕದ ಹಾಸನ ಜಿಲ್ಲೆಯದು. ಡಾಕ್ಟರ್ ರಾಜಕುಮಾರ್ ಅವರು ಬಾಲ್ಯದಿಂದಲೇ ನಾಟಕ ಮತ್ತು ಸಂಗೀತದತ್ತ ಆಕರ್ಷಿತರಾಗಿದ್ದರು. ತಂದೆಯೊಂದಿಗೆ ವಿವಿಧ ಊರುಗಳಲ್ಲಿ ನಾಟಕ ಪ್ರದರ್ಶನಗಳಲ್ಲಿ ಭಾಗವಹಿಸುತ್ತಿದ್ದರು. ಯಕ್ಷಗಾನ, ಭಾಗವತಿಕೆ ಹಾಗೂ ಶಾಸ್ತ್ರೀಯ ಸಂಗೀತದಲ್ಲಿ ಉತ್ತಮ ತರಬೇತಿ ಪಡೆದಿದ್ದರು. ಈ ಹಿನ್ನೆಲೆ ಅವರ ಅಭಿನಯಕ್ಕೂ ಗಾಯನಕ್ಕೂ ಭದ್ರವಾದ ನೆಲೆಯನ್ನು ಒದಗಿಸಿತು. 1954ರಲ್ಲಿ ಬಿಡುಗಡೆಯಾದ ಬೇಡರ ಕಣ್ಣಪ್ಪ ಚಿತ್ರವು ಅವರ ಜೀವನದಲ್ಲಿ ಮಹತ್ವದ ತಿರುವು ತಂದಿತು. ಈ ಚಿತ್ರದಲ್ಲಿ ಕಣ್ಣಪ್ಪನ ಪಾತ್ರವನ್ನು ಅವರು ಅದ್ಭುತವಾಗಿ ನಿರ್ವಹಿಸಿ ಮೊದಲ ಚಿತ್ರದಲ್ಲೇ ಅಪಾರ ಜನಪ್ರಿಯತೆ ಗಳಿಸಿದರು. ಈ ಚಿತ್ರದ ಯಶಸ್ಸಿನಿಂದ ಅವರು ಕನ್ನಡ ಚಿತ್ರರಂಗದ ಶಾಶ್ವತ ನಾಯಕನಾಗಿ ಹೊರಹೊಮ್ಮಿದರು. ತಮ್ಮ ದೀರ್ಘ ಚಿತ್ರಜೀವನದಲ್ಲಿ ಅವರು ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದರು. ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಹಾಗೂ ಕುಟುಂಬ ಪ್ರಧಾನ ಚಿತ್ರಗಳಲ್ಲಿ ಅವರು ಸಮಾನವಾಗಿ ಮಿಂಚಿದರು. ಅವರ ಪಾತ್ರಗಳು ಸದಾ ನೀತಿ, ಸತ್ಯ, ಶಿಸ್ತು ಮತ್ತು ಸಂಸ್ಕಾರವನ್ನು ಪ್ರತಿಬಿಂಬಿಸುತ್ತಿದ್ದವು. ಮದ್ಯಪಾನ, ಧೂಮಪಾನವಿಲ್ಲದ ಶುದ್ಧ ಜೀವನ ಶೈಲಿ ಅವರ ವೈಯಕ್ತಿಕ ಜೀವನದ ವಿಶೇಷತೆ. ಡಾಕ್ಟರ್ ರಾಜಕುಮಾರ್ ಅವರು ಕೇವಲ ನಟರಷ್ಟೇ ಅಲ್ಲ, ಅತ್ಯುತ್ತಮ ಗಾಯಕರೂ ಹೌದು. ಅವರು ಹಾಡಿದ ಅನೇಕ ಚಿತ್ರಗೀತೆಗಳು ಇಂದಿಗೂ ಜನಮನದಲ್ಲಿ ಅಚ್ಚಳಿಯದೆ ಉಳಿದಿವೆ. ಕನ್ನಡ ಭಾಷೆಯ ಶುದ್ಧ ಉಚ್ಚಾರಣೆ ಮತ್ತು ಭಾವಪೂರ್ಣ ಗಾಯನ ಅವರ ಗುರುತು. ಅವರಿಗೆ ದೊರೆತ ಗೌರವಗಳು ಅಪಾರ. ರಾಷ್ಟ್ರ ಪ್ರಶಸ್ತಿ, ಪದ್ಮಶ್ರೀ 1983, ಪದ್ಮಭೂಷಣ 1992 ಮತ್ತು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಅವರಿಗೆ ಲಭಿಸಿವೆ. ಇದು ಅವರ ಕಲಾ ಸೇವೆಯ ರಾಷ್ಟ್ರಮಟ್ಟದ ಮಾನ್ಯತೆ. 2000ರಲ್ಲಿ ನಡೆದ ಅವರ ಅಪಹರಣ ಘಟನೆ ಇಡೀ ಕರ್ನಾಟಕವನ್ನು ಕಂಗಾಲು ಮಾಡಿತ್ತು. ಬಿಡುಗಡೆಯಾದ ನಂತರ ಕನ್ನಡಿಗರು ಅವರ ಮೇಲಿನ ಪ್ರೀತಿ ಮತ್ತು ಗೌರವವನ್ನು ಮತ್ತಷ್ಟು ವ್ಯಕ್ತಪಡಿಸಿದರು. 2006ರ ಏಪ್ರಿಲ್ 12ರಂದು ಡಾಕ್ಟರ್ ರಾಜಕುಮಾರ್ ಅವರು ವಿಧಿವಶರಾದರು. ಅವರ ಅಂತ್ಯಕ್ರಿಯೆಗೆ ಲಕ್ಷಾಂತರ ಜನರು ಹಾಜರಾಗಿದ್ದು ಅದು ಕನ್ನಡಿಗರ ಇತಿಹಾಸದಲ್ಲೇ ಅಪರೂಪದ ಘಟನೆಯಾಯಿತು. ಡಾಕ್ಟರ್ ರಾಜಕುಮಾರ್ ಅವರು ಇಂದು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಆದರ್ಶ, ಸಂಸ್ಕೃತಿ, ಪ್ರೀತಿ ಮತ್ತು ಕನ್ನಡ ಭಾಷೆಯ ಮೇಲಿನ ಅಭಿಮಾನ ಸದಾಕಾಲ ಜೀವಂತವಿರುತ್ತದೆ. ಅವರು ನಿಜಾರ್ಥದಲ್ಲಿ ಕನ್ನಡದ ಆತ್ಮಗೌರವದ ಪ್ರತೀಕ.